ಬ್ರೇಕ್ ನಂತರ ರೈಲ್ವೆ ಬಜೆಟ್ ವಿಶೇಷ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ಎಚ್ ಕೆ ಪಾಟೀಲ್ರನ್ನ ನಾನು ಮಾತಾಡ್ತಾ ಇದ್ದೆ. ಎಚ್ ಕೆ ಪಾಟೀಲ್ರೆ, ಕಳೆದ 50 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿ ಇವತ್ತು ಯಾವ ಪರಿಸ್ಥಿತಿಗೆ ತಂದಿದೆ ಅಂದರೆ, ನರೇಂದ್ರ ಮೋದಿಯವರ ಸರ್ಕಾರ ಕೇವಲ ರೈಲ್ವೆ ಇಲಾಖೆಯನ್ನು ಪೋಷಣೆ ಮಾಡೋದ್ರ ಕಡೆ ಅಷ್ಟೇ ಗಮನ ಕೊಡಬೇಕಾದಂಥ ಪರಿಸ್ಥಿತಿ. ಯಾವುದೇ ಘೋಷಣೆಯನ್ನು ಮಾಡದೆ ಪೋಷಣೆಗೆ ಒತ್ತು ಕೊಡ್ತಾ ಇದ್ದೇವೆ, ಯಾಕಂದರೆ ಹಿಂದೆ ಮಾಡಿದಂತಹ ಘೋಷಣೆಗಳ ಪರಿಣಾಮ ಇದು ಅನ್ನುವಂಥ ಹಂತಕ್ಕೆ ಬಂದಿದೆ ಅಂತ. ನಾನು ಒಂದು ಮೊದಲು ಹೇಳೋದಕ್ಕೆ ಬಯಸ್ತೇನೆ. ಸುರೇಶ್ ಪ್ರಭು ನಮ್ಮ ದೇಶದ ಒಬ್ಬ ಮೇಧಾವಿ ರಾಜಕಾರಣಿ. ನಾವೆಲ್ಲ ಸಾಕಷ್ಟು ಸಂದರ್ಭಗಳಲ್ಲಿ ಕೂಡಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ಅವರಿಂದ ಭಾಳ ಅಪೇಕ್ಷೆ ಮಾಡ್ತೀವಿ. ಗೆಳೆಯರಾದ ಪ್ರತಾಪ್ ಸಿಂಹ ಅವರು ಮಾತನಾಡುವಾಗ ಹಿಂದಿದ್ದ ಸರ್ಕಾರಗಳೆಲ್ಲ ಹೆಚ್ಚೆಚ್ಚು ಯೋಜನೆಗಳನ್ನು ಮಾಡಿಬಿಟ್ಟವು ಅಂದರೆ, ಆರ್ ವಿ ಸ್ಯಾಚುರೇಟೆಡ್? ಏನು ಮಾಡಬೇಕಾಗಿತ್ತು ಎಲ್ಲ ಮಾಡಿಬಿಟ್ವ ನಾವು? ಈ ಬಿ ಜೆ ಪಿ ಸರ್ಕಾರಕ್ಕೆ ಹೊಸ ಯೋಜನೆಗಳು ಯಾವ ಸಿಗ್ತಾ ಇಲ್ವಾ? ಯೋಜನೆಗಳನ್ನು ಇನ್ನೂ ಮಾಡಬೇಕಾದದ್ದು ಭಾಳ ಇದೆ. ನಮ್ಮ ದೇಶದ ಟ್ರೈನ್ ವ್ಯವಸ್ಥೆಯನ್ನು ಅದೇ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರಗಳನ್ನು ನಾವು ಗಮನಿಸಿದಾಗ ಮಾಡಬೇಕಾದದ್ದು, ಸೌಕರ್ಯ ಒದಗಿಸಬೇಕಾದದ್ದು, ಅದರಲ್ಲೂ ನಾವೆಲ್ಲ ನೋಡ್ತೀವಿ ಈಗ ರೋಡ್ ಟ್ರಾಫಿಕ್ಕು ಎಷ್ಟು ಜಾಸ್ತಿ ಆಗಿದೆ. ಅದನ್ನು ಕಡಿಮೆ ಮಾಡಿಸ್ಬೇಕು ಅಂದರೆ ರೈಲ್ ಟ್ರಾಫಿಕ್ ಹೆಚ್ಚಿಗೆ ಮಾಡಬೇಕು. ಯಾಕೆ ಒಂದೇ ಲೈನ್ ಇಟ್ಕೊಂಡು ಹೋಗಬೇಕು ಅಂತ ಬಯಸ್ತಾ ಇದ್ದೇವೆ? ಏನೋ ಅದಕ್ಕೆ ಅರ್ಥನೇ ಇಲ್ಲ. ಬ್ರಿಟಿಷರು ಒಂದು ಲೈನ್ ಹಾಕಿದ್ರು, ಒಂದೇ ಲೈನ್ ಹಾಕ್ಕೊಂಡು ಹೊಂಟೀವಿ. ಅದಕ್ಕೆ ಹೊಸ ಯೋಜನೆಗಳಿಗೆ ಕೊರತೆ ಇಲ್ಲ. ಅದು ಸುರೇಶ್ ಪ್ರಭು ಭಾಳ ಜಿಪುಣತನದಿಂದ ಬಜೆಟ್ ಮಾಡ್ದಂಗೆ ಕಾಣುತ್ತೆ. ಯಾಕಂದರೆ ನಾನು ಒಂದು ಕಡೆ ನೋಡಿದೆ, ಬೆಂಗಳೂರಿಗೆ ಪಿ ಸಿ ಮೋಹನ್ ಅವರು ಪ್ರಭು ಅವ್ರನ್ನ ಅಭಿನಂದನೆ ಮಾಡಿದ್ದಾರೆ. 1 ಕೋಟಿ ರೂಪಾಯಿ ಬೆಂಗಳೂರು ರೈಲ್ವೆ ಸ್ಟೇಷನ್ ಅಭಿವೃದ್ಧಿಗಾಗಿ ತೆಗೆದಿಟ್ಟಿದ್ದಾರೆ ಅಂತ. ಸಂಸದರ ನಿಧಿಯಿಂದ ಕೊಟ್ಟಿದ್ದಾರೆ ಅಂತ. ಯುವರ್ ರೈಟ್. ಸಂಸದರ ನಿಧಿಯಿಂದ ಕೊಟ್ಟಿದ್ದಾರೆ 1 ಕೋಟಿ ರೂಪಾಯಿ ಅಂತೇಳಿ ಅವ್ರು ಅಪ್ರಿಷಿಯೇಟ್ ಮಾಡಿದ್ದು. ದೇಶದಾದ್ಯಂತ ಇರುವ ಸಂಸದರ ಪೈಕಿ 2 ಮಾತ್ರ ಕೊಟ್ಟಿದ್ದಾರೆ. ಒಬ್ಬರು ಮುಂಬೈನ ಗೋಪಾಲಕೃಷ್ಣ, ಇನ್ನೊಬ್ರು ಪಿ ಸಿ ಮೋಹನ್ ಅವರು ಕೊಟ್ಟಿದ್ದಾರೆ ಅಂತೇಳಿ ಅವ್ರು ಅಪ್ರಿಷಿಯೇಟ್ ಮಾಡಿದ್ದೆ. ಅಂದರೆ ರೈಲ್ವೇದವರು ಈ ನಮ್ಮ ಡೆವಲಪ್ಮೆಂಟ್ MP ಲ್ಯಾಡ್ ಫಂಡ್ನಿಂದ ಹಣ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ಸಪೋಸಿಂಗ್ ಇಫ್ ಐ ಗಿವ್ ಫ್ರಮ್ ಮೈ MLA ಲ್ಯಾಡ್ ಫಂಡ್, ದಟ್ ಈಸ್ ನಾಟ್ ನೆಸೆಸರಿ, ಇಟ್ ಈಸ್ ನಾಟ್ ರಿಕ್ವೈರ್ಡ್. ಅಷ್ಟು ದೊಡ್ಡ ಪ್ರಮಾಣದ ಬಜೆಟ್ ಇರ್ತಕ್ಕಂಥದ್ದು, ಆಮೇಲೆ ಆದಾಯ ಇರ್ತಕ್ಕಂಥದ್ದು. ಈ ಒಂದು ರೈಲ್ವೆ ಬಜೆಟ್, ರೈಲ್ವೆ ಕ್ಷೇತ್ರ ನಮ್ಮ ಜನರಿಗೆ ಅತ್ಯಂತ ಹೆಚ್ಚು ಅಗತ್ಯ ಇರುವಂಥದ್ರ ಜೊತೆಗೆ ಮಾಡಬೇಕಾದದ್ದು ಭಾಳ ಇದೆ. ನಾನು ಸಂಪೂರ್ಣವಾಗಿ ಪ್ರಭು ಅವರ ಭಾಷಣದ ಎಲ್ಲ ಪದಗಳನ್ನು ನೋಡೋದಕ್ಕೆ ಆಗಿಲ್ಲ. ಆದರೆ ನನಗೆ ಪ್ರಭು ಅವ್ರ ಜೊತೆಗಿರ್ತಕ್ಕಂಥ ಆ ಒಂದು ಸಂಪರ್ಕದಿಂದ ಹೇಳ್ತೀನಿ, ಐ ಎಕ್ಸ್ಪೆಕ್ಟ್ ಹಿಮ್ ಟು ಡೂ ಸಮಥಿಂಗ್ ಬಿಗ್, ಸಮಥಿಂಗ್ ಮೋರ್, ಆ್ಯಂಡ್ ಐ ವಿಶ್ ಹಿಮ್ ವೆಲ್ ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್. ಆದರೆ ನಮ್ಮ ರಾಜ್ಯಕ್ಕೆ ಮಾತ್ರ ಯಾಕೋ ಪ್ರಭು ಅವರು ನಮ್ಮನ್ನು ನೆನಪು ಹಾರಿದರು. ಪ್ರತಾಪ್ ಸಿಂಹ ಅವರೆಲ್ಲ ಸ್ವಲ್ಪ ಸಿಟ್ಟಿನೊಳಗೆ ಇರಬೇಕಾಗಿತ್ತು ನೀವು. ಯಾಕಂದ್ರೆ ಏನು ನಮಗೆ ಹರಿದು ಬರಲೇ ಇಲ್ಲ. ನಮ್ಮದಾಗಿ ಇಂಥದ್ದು ಬಂತು ಅಂಥೇಳಿ ಸಮಾಧಾನ ಇಲ್ಲ. ಯಾಕಂದ್ರೆ ಕರ್ನಾಟಕದ ಜನ BJP ಪಕ್ಷಕ್ಕೆ ಭಾಳ ದೊಡ್ಡ ಬಲವನ್ನು ಕೊಟ್ಟಿತ್ತು. ಎಲ್ಲ ಜನ ಅಪೇಕ್ಷೆ ಮಾಡ್ತಾಯಿದ್ರು, ಇಲ್ಲ ಭಾಳ ದೊಡ್ಡ ದೊಡ್ಡ ಯೋಜನೆ ನಮ್ಮಲ್ಲಿ ತರ್ತಾರೆ, ಹಾವೇರಿಯಿಂದ ಸ್ಟ್ರೇಟ್ ಬ್ಯಾಂಗ್ಳೂರು ಲೈನ್ ಕಂಪ್ಲೀಟಾಗಿ ಮಾಡಿಬಿಡ್ತಾರೆ ಈ ವರ್ಷ. ಹೀಗೆಲ್ಲ ಒಂದು 4-8 ಪ್ರಾಜೆಕ್ಟ್ಸ್ಗಳನ್ನು ಪೂರ್ಣಗೊಳಿಸ್ತಾರೆ, ಅದಕ್ಕಾಗಿ ಹಣ ತೆಗೆದಿಡ್ತಾರೆ ಅಂತ ನಿರೀಕ್ಷೆ ಇತ್ತು. ಬಟ್ ಅದು ಫುಲ್ಫಿಲ್ ಆಗಿಲ್ಲ ಅಂತೀರಿ. ಪ್ರತಾಪ್ 3-4 ಪಾಯಿಂಟ್ಗಳನ್ನ ರೈಸ್ ಮಾಡಿದ್ದಾರೆ ಎಚ್ ಕೆ ಪಾಟೀಲ್ರು. ಒಂದು, ಏನು ನಾವು ಸ್ಯಾಚುರೇಷನ್ ಪಾಯಿಂಟ್ ತಲುಪಿಟ್ಟಿದ್ದೀವಾ ಯೋಜನೆಗಳನ್ನ ಘೋಷಣೆ ಮಾಡದೇ ಇರೋದಕ್ಕೆ ಒಂದು. ಎರಡನೇದು, ಘೋಷಣೆ ಮಾಡಲಿಕ್ಕೆ BJP ಬಳಿ ಯೋಜನೆಗಳೇ ಇಲ್ವಾ. ಮೂರನೇದು, ಸುರೇಶ್ ಪ್ರಭು ಅವರು ಜಿಪುಣತನ ತೋರಿದ್ದಾರೆ. ನಾಲ್ಕನೇದು, ನೀವೆಲ್ಲ ಯಾಕೆ ಇಷ್ಟು ಕೂಲಾಗಿ ಕೂತಿದ್ದೀರಿ ಪ್ರತಾಪ್, ತುಂಬ ಸಿಟ್ಟು ಮಾಡ್ಕೋಬೇಕಿತ್ತು, ರಾಜ್ಯಕ್ಕೆ ಇನ್ನೂ ಹೆಚ್ಚು ಸಿಗಬೇಕಿತ್ತು ಅಂತ ನೋಡಿ. ಉಪ್ಪುಂದವ್ರೆ ಹೇಳಿ, ಇದು ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಮಾತ್ರ ಅಲ್ಲ, ದೇಶದಲ್ಲಿರುವಂತಹ 32 ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೂ ಕೂಡ, ಯಾವುದೇ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೂ ಕೂಡ
ವಿಶೇಷವಾಗಿ ನಿಮಗಿಷ್ಟು ಬೇರೆಯವರಿಗೆ ಕಡಿಮೆ ಈ ತರ ಮಾಡಿಲ್ಲ. ಎಲ್ಲರಿಗೂ ಒಂದೇ ಪ್ಯಾರಾಮೀಟರ್ನ ಅಪ್ಲೈ ಮಾಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಾವು ಕುಪಿತಗೊಳ್ಳುವಂತ ಅಗತ್ಯ ಇಲ್ಲ. ಮತ್ತೆ ನಮ್ದು ಏನು ಆನ್ಗೋಯಿಂಗ್ ಪ್ರಾಜೆಕ್ಟ್ಗಳು ಏನಿದೆ ಅದಕ್ಕೆ ಒಂದು ವೇಳೆ ಹಣನ ನಿಲ್ಸಿದ್ರೆ ಖಂಡಿತ ನಾವು ಪ್ರೊಟೆಸ್ಟ್ ಮಾಡಬೇಕಾಗ್ತಿತ್ತು, ನಾವು ಕೂಡ ಗಟ್ಟಿಯಾಗಿ ಮಾತಾಡಬೇಕಾಗ್ತಿತ್ತು. ಅಂತ ಪರಿಸ್ಥಿತಿ ಖಂಡಿತ ಸೃಷ್ಟಿಯಾಗಿಲ್ಲ. ಇನ್ನು ಹೊಸ ಯೋಜನೆಗಳನ್ನ ಘೋಷಣೆ ಮಾಡೋ ವಿಚಾರಕ್ಕೆ ಬರ್ತೀನಿ. ನೋಡಿ, ನಾನು ಈಗ ಹೇಳಿದೆ, ನಾನು ಯಾರನ್ನು ಕೂಡ ಹಿಂದಿನ ಸರ್ಕಾರನು ನಾನು ನಿಮಿತ್ತ ಮಾತ್ರವಾಗಿ ಉದಾಹರಣೆ ಕೊಟ್ಟಿದ್ದೀನಿ ಹೊರತು ನಾನು ಬ್ಲೇಮ್ ಮಾಡೋದಿಲ್ಲ. ಒಂದ್ ತಿಳ್ಕೊಳ್ಳಿ, ರಾಜಕಾರಣದಲ್ಲಿ ಹಿಂದಿನ ಯಾರೋ ಈಗ ಸಪೋಸ್ ಈಗ ನೀವು ಹಿಂದಿನ ಬಿಜೆಪಿ ಸರ್ಕಾರ ತಗೊಳ್ಳಿ, ರಾಜ್ಯದಲ್ಲಿ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಕಾಂಗ್ರೆಸ್ ಏನ್ ಬರ್ತಾ ಇರ್ಲಿಲ್ಲಲ್ವಾ? ಹಾಗೆ ಈ ಒಂದು ಸತ್ಯವನ್ನು ನಾವು ಒಪ್ಕೊಳ್ಳೋದಾದ್ರೆ ಹಿಂದಿನ ಕೇಂದ್ರ ಸರ್ಕಾರಕ್ಕೂ ನಾವು ಅದೇ ಒಂದು ನಿಯಮವನ್ನು ನಾವು ಅನ್ವಯ ಮಾಡಬೇಕಾಗುತ್ತೆ. ಹಿಂದಿನ 10 ವರ್ಷಗಳಲ್ಲಿ ಆದಂತ ವೈಫಲ್ಯಗಳಿಂದ ನಾವು ಬಂದಿದ್ದೀವಿ. ನಾವು 5 ವರ್ಷಗಳಲ್ಲಿ ಡೆಲಿವರ್ ಮಾಡಲಿಲ್ಲ ಅಂತಂದ್ರೆ ನಮಗೂ ಅದೇ ಪರಿಸ್ಥಿತಿ ಬರುತ್ತೆ ಅನ್ನೋ ಒಂದು ಪರಿಜ್ಞಾನ ಖಂಡಿತ ನಮಗಿದೆ. ಇಲ್ಲಿ ನಾನು ಘೋಷಣೆಗಳ ಬಗ್ಗೆ ಒಂದು ಸಣ್ಣ ವಿಚಾರ ಹೇಳ್ತೀನಿ. ಕಳೆದ ಬಜೆಟ್ ನಲ್ಲಿ, ಕರ್ನಾಟಕದ ಬಜೆಟ್ ನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮೈಸೂರು, ಚಾಮರಾಜನಗರ, ಮಂಡ್ಯ ಹಾಗೂ ಕೊಡಗನ್ನ ಸೇರಿದಂತೆ ಒಂದು ಟೂರಿಸಂ ಸರ್ಕ್ಯೂಟ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರು. 1 ವರ್ಷ ಮುಗಿದೋಯ್ತು, ಇನ್ನೊಂದು ಬಜೆಟ್ಗೆ ಬಂದಿದೀವಿ ನಾವು. ಆ ಟೂರಿಸಂ ಸರ್ಕ್ಯೂಟ್ ಇವತ್ತವರೆಗೂ ಹೋದ್ರೆ ಅದು ಘೋಷಣೆಗೆ ಉಳಿತೆ ಹೊರತು ಟೇಕ್ ಆಫ್ ಆಗ್ಲಿಲ್ಲ. ಇದು ಒಂದು ಸರ್ಕಾರ ಮಾತ್ರ ಅಲ್ಲ, ಬಹಳ ಸರ್ಕಾರಗಳು ಇದೇ ಕೆಲಸವನ್ನ ಮಾಡ್ತವೆ. ಆದ್ರೆ ನಾವು ನೋಡಿ, ನಾನು ನಿಮ್ಗೆ ವೀರೇಂದ್ರ ಅವ್ರು ಒಂದೇ ಒಂದು ವಿಚಾರ ಹೇಳ್ತೀನಿ ನಿಮಗೆ. ನೀವು ಬಜೆಟ್ ನೀವು ನೋಡಿ, ಬಜೆಟ್ ನೀವು ಅದು ಓದಿದ್ರಾಗ IT ಮತ್ತು ರಿಸರ್ಚ್ ಅಂತ ಹೇಳ್ಬಿಟ್ಟು ಏನು ಹೊಸದಾಗಿ ಒಂದು ಅಭಿವೃದ್ಧಿ ಮತ್ತೆ ಸಂಶೋಧನೆಗೋಸ್ಕರ 5,000 ಕೋಟಿ ರೂಪಾಯಿನ ಮೀಸಲಾಗಿಟ್ಟಿದ್ದಾರೆ. ಅಂದ್ರೆ ಈ ಸಂಶೋಧನೆ ಮತ್ತೆ IT ಅಂದ್ರೆ ಏನಂತ, ಇದಕ್ಕೆ ಯಾಕೆ ಇಷ್ಟು ದೊಡ್ಡ ಪ್ರಮಾಣದ ಮೊತ್ತ ಅಂತ ನೀವು ಕೇಳ್ಬೋದು. ರೈಲ್ವೆನ ಮಾಡರ್ನೈಸ್ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇಷ್ಟು ದೊಡ್ಡದ ಮೊತ್ತವನ್ನು ಕೊಟ್ಟಿದೀವಿ ಅಂತಂದ್ರೆ ನಾವು ಎಷ್ಟು ದೂರದೃಷ್ಟಿಯನ್ನು ಇಟ್ಕೊಂಡು ಫ್ಯೂಚರಿಸ್ಟಿಕ್ ಆಗಿ ನಾವು ಯೋಚನೆ ಮಾಡಿ ಈ ಬಜೆಟ್ ಅನ್ನು ಸಿದ್ಧಪಡಿಸಿದೀವಿ ಅನ್ನೋದು ಪಾಟೀಲ್ ರೈತ ದೂರದೃಷ್ಟಿಯ ಬಜೆಟ್. ಯಾಕಂದ್ರೆ ಅವರು ಅಂಕಿಅಂಶ ಕೂಡ ಕೊಡ್ತಾ ಇದ್ರು ಪ್ರತಾಪ್ ಅವಾಗಲೇ. ಸುಮಾರು 1700 ಯೋಜನೆಗಳು ಘೋಷಣೆ ಆಗಿ ಹಾಗೆ ನೆನಗುದಿಗೆ ಬಿದ್ದಿದೆ. ಸುಮ್ಮನೆ ಘೋಷಣೆ ಮಾಡ್ಕೊಂಡು ಏನು ಪ್ರಯೋಜನ? ಇಲ್ಲ, ನಾನು ಅದರಲ್ಲಿ ಪ್ರತಾಪ್ ಸಿಂಹ ಏನು ಹೇಳ್ತಾರೆ ಅದನ್ನು ಒಪ್ತೀನಿ. ಯಾವುದು ಬಜೆಟ್ನೊಳಗೆ ಘೋಷಣೆ ಆಗ್ತದೆ ಅದು ಸಾರ್ವಜನಿಕರಿಗೆ ನಾವು ಮಾಡ್ತಕ್ಕಂಥ ಪ್ರತಿಜ್ಞೆ. ಅದು ಮತ್ತೆ ನೀವೇ ಹೇಳಿದ್ರಲ್ಲ ಸ್ಯಾಚುರೇಷನ್ ಪಾಯಿಂಟ್ ತಲುಪಿಟ್ಟಿದ್ದೀವಿ ನಾವು. ಅಲ್ಲಲ್ಲ, ಅವರು ಹೊಸ ಯೋಜನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಸ್ಯಾಚುರೇಷನ್ ಪಾಯಿಂಟ್ ತಲುಪಿದಾಗನೇ ಹೊಸ ಯೋಜನೆ ಘೋಷಣೆ ಮಾಡೋದಕ್ಕಾಗದೆ. 1700 ಯೋಜನೆಗಳೊಳಗೆ ಅವು ಯಾವಾಗಿಂದ ಯಾವಾಗ ಮಾಡಿದಾರೋ ಗೊತ್ತಿಲ್ಲ. ಆದರೆ ಇವತ್ತಿನ ದಿನಮಾನಕ್ಕೆ ಹೊಸ ಯೋಜನೆಗಳು ಬೇಕಾಗ್ತವೆ. ಜನರ ಅಪೇಕ್ಷೆ, ನಿರೀಕ್ಷೆ, ಹೊಸ ಲೈನು, ಹೊಸ ವ್ಯವಹಾರ, ಉದ್ಯೋಗ. ಡೆವಲಪಿಂಗ್ ಕಂಟ್ರಿ ಒಳಗೆ ಆಗಲೇ ಸಾಲದ ಬಗ್ಗೆ ಹೊರಟಿಯವ್ರ ಪ್ರಶ್ನೆನೂ ಹೌದು. ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಆಗಲೇ ಕಲ್ಕತ್ತಾದಿಂದ ಮಮತಾ ಬ್ಯಾನರ್ಜಿ ಬಂದು ನಾನು ಒಂದೇ ಹೇಳ್ತೀನಿ, ಈ ಸಂಪೂರ್ಣ ಸ್ಥಿತಿವಂತರು ಅಥವಾ ಸಂಪೂರ್ಣ ಸಮಾಧಾನದಲ್ಲಿದ್ದವರು ಈ ಅಭಿವೃದ್ಧಿಯತ್ತ ನಡೆದಿರುವಂಥ ರಾಷ್ಟ್ರಗಳ ಬಗ್ಗೆ ಗಮನ ಹರಿಸೋದಿಲ್ಲ. ದೇ ಆರ್ ಸ್ಟೇಟಸ್ ಕ್ವೋ ಹೇಗಿದೆ ಹಾಗೆ ಇರಲಿ ಅಂತಾರೆ. ಅಭಿವೃದ್ಧಿ ಹೊಂದಬೇಕು ಅಂದರೆ ಸಾಲ ಬೇಕೇ. ಇಲ್ಲ ಅಂದ್ರೆ ಬಡತನದಲ್ಲಿದ್ದಂಥ ರಾಷ್ಟ್ರಗಳು ಸಾಲ ತಂದಾದ್ರೂ ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ಆಗ್ಬೇಕಾದ್ರೆ ಸಾಲ ಬೇಕೇ ಬೇಕು. ಡೈರೆಕ್ಟ್ ಪಾಯಿಂಟ್ ಪ್ರತಾಪ, ಸಾಲ ತಂದಾದ್ರೂ ನೀವು ಯೋಜನೆ ಘೋಷಣೆ ಮಾಡಬೇಕಿತ್ತು, ಅಭಿವೃದ್ಧಿ ಮಾಡಲೇಬೇಕಿತ್ತು ಅನ್ನೋದು ದೊಡ್ಡ ಪಾಯಿಂಟ್. ಹಣ ಎಲ್ಲಿಂದ ತರ್ತೀರಿ ಅಂತ ಹೇಳಿದ್ರೆ ನಾನು ಹಿಂದಿನ ಉದಾಹರಣೆ ಕೊಟ್ಟೆ, ಉಪ್ಪುಂದವ್ರೆ ಹಿಂದಿನ ಉದಾಹರಣೆ ಕೊಟ್ಟೆ. 34 ವರ್ಷ ಕಮ್ಯುನಿಸ್ಟ್ ಸಾಲ ತಂದು ಕೊಟ್ಟು ಇವತ್ತು ಮಮತಾ ಬ್ಯಾನರ್ಜಿ ಭಿಕ್ಷಾ ಪಾತ್ರ ಹಿಡ್ಕೊಂಡು ನಿಲ್ಲೋ ಸ್ಥಿತಿ. ವರ್ಷಕ್ಕೆ 28,000 ಕೋಟಿ ರೂಪಾಯಿ ಬರೀ ಬಡ್ಡಿ ಕಟ್ತಾ ಇದ್ದಾರೆ. ಇವತ್ತು ಒಂದು ದಿವಾಳಿ ವೆಸ್ಟ್ ಬೆಂಗಾಲ್ ಅಂದ್ರೆ ಎಂತ ರಾಜ್ಯ ನೀವು ಯೋಚನೆ ಮಾಡಿ. ಬ್ರಿಟಿಷರು ಬಂದಾಗ ಈಸ್ಟ್ ಇಂಡಿಯಾ ಕಂಪನಿನ ಹೂಗ್ಲಿ ನದಿ ದಂಡೆ ಮೇಲೆ ಕಟ್ಟಿದ್ರು ಅಂತ ಹೇಳಿದ್ರು. ಅಂತ ರಾಜ್ಯ ಇವತ್ತು ದಿವಾಳಿ ಹೋಗುವಂತ ಸ್ಥಿತಿಗೆ ಬಂದ್ಬಿಟ್ಟಿದೆ. ನಾನು ಇಷ್ಟೇ ಹೇಳ್ತೀನಿ, ಮಮತಾ ಬ್ಯಾನರ್ಜಿ ಎಷ್ಟು ಸಾಲ ಮಾಡಿ ಅದು ಬಡ್ಡಿ ತರೋದಕ್ಕೆ ಬಂದಾಳ,
ಅಷ್ಟೇ ಸ್ವಲ್ಪ ಹೆಚ್ಚು ಕಡಿಮೆ ಅದರ 12ನೇ ಭಾಗ ಇರ್ಬೋದು. ಗುಜರಾತ್ದಲ್ಲಿ 1,80,000 ಕೋಟಿಗಿಂತ ಹೆಚ್ಚು ಸಾಲ ಪಡೆದಿದ್ದಾರೆ. ಅದಕ್ಕೆ ಬಡ್ಡಿ ಲೆಕ್ಕ ಹಾಕ್ರಿ, ಅದು 20,000 ಕೋಟಿ ಆಗುತ್ತೆ. ಅದರ ಅರ್ಥ ಅದು ದಿವಾಳಿ ರಾಜ್ಯ ಅಂತಾರೆ. ಅಲ್ಲ, ನಾನು ರಾಜ್ಯಗಳನ್ನ ಹೋಲಿಕೆ ಮಾಡಿ ನೋಡ್ಬೇಕು. ನೋಡಿ, ಯಡಿಯೂರಪ್ಪ ಒಪ್ಪಂದ ನಾ ಹೇಳ್ತೀನಿ ನೋಡಿ. ಗುಜರಾತ್ ಅಲ್ಲಿ ಇರೋದು 1,80,000 ಕೋಟಿ ಅಲ್ಲ, 1,35,000 ಕೋಟಿ ರೂಪಾಯಿ ಅವ್ರದ್ದು ಸಾಲ ಇದೆ. ಗುಜರಾತ್ ಅಲ್ಲಿ ಸಾಲ ಏನಿದೆ ಅಂದಲ್ಲ, ಇನ್ಕಮ್ ಅವ್ರದ್ದು ಆದಾಯ ಮತ್ತು ವೆಚ್ಚ ಇದನ್ನ ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಆದ್ರೆ ಇವತ್ತೇನಾಗಿದೆ ಅಂದ್ರೆ ವೆಸ್ಟ್ ಬೆಂಗಾಲ್ ನಲ್ಲಿ 100 ರೂಪಾಯಿ ಆದಾಯ ಬಂದ್ರೆ 97 ರೂಪಾಯಿ ಖರ್ಚಿಗೆ ಹೋಗ್ತಾ ಇದೆ. ಇನ್ನು 3 ರೂಪಾಯಿನಲ್ಲಿ ಯಾವ್ದನ್ನ ಫಂಡ್ ಮಾಡಕ್ಕಾಗುತ್ತೆ? ಸೆಂಟ್ರಲ್ ಗವರ್ಮೆಂಟ್ ಪರಿಸ್ಥಿತಿನೂ ಕೂಡ ನಮ್ಮ ರೈಲ್ವೆ ಇಲಾಖೆಯ ಪರಿಸ್ಥಿತಿ ಕೂಡ ಅದೇ ಹಂತಕ್ಕೆ ಬಂದಿದೆ ಅಂತೀರಾ ಪ್ರತಾಪ್? ಟು ದಿ ಪಾಯಿಂಟ್. ಅಲ್ಲ ವೀರೇಂದ್ರ ಅವರು, ಇನ್ನೊಂದು ವಿಚಾರ ಕೇಳಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕರ್ನಾಟಕದ ಸಾಲದ ಪ್ರಮಾಣ ಕೂಡ 1,30,000 ದಾಟಿರ್ಲಿಲ್ಲ, 30,000 ಕೋಟಿ ದಾಟಿರ್ಲಿಲ್ಲ. ಅದೇ ಇವಾಗ ನಿಮ್ಮ 2 ವರ್ಷದಲ್ಲಿ 1,75,000-76,000 ಕೋಟಿ ರೂಪಾಯಿಗೆ ಹೋಗಿದೆ. ಅದನ್ನು ಕೂಡ ನೀವು ಯೋಚನೆ ಮಾಡ್ಬೇಕು. ಮತ್ತೆ ನೋಡಿ, ನಿಮ್ಮ ಪಕ್ಷದಲ್ಲಿ SM ಕೃಷ್ಣ ಅವರಿದ್ರು, ಬಹಳ ಒಳ್ಳೆ ಮುಖ್ಯಮಂತ್ರಿ ಆಗಿದ್ರು. ವಿತ್ತೀಯ ಅವ್ರು ಬಂದಾಗ ನಮ್ಮ ಪಕ್ಷದಲ್ಲಿದ್ದವರೆಲ್ಲ ಆದಾಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ವೆಚ್ಚ ಮಾಡಬೇಕು ಅಂತ SM ಕೃಷ್ಣ ಅವರೇ ಪಾಠ ಹೇಳ್ಕೊಟ್ಟಿದ್ದಾರೆ. ಕಡೆದಾಗಿ ಹೇಳೋದಾದ್ರೆ ಅವ್ರು ಹೇಳೋದು ಪ್ರತಾಪ್ ಅವ್ರು ಹೇಳೋದು, ನಾನು ಹೇಳ್ತೀನಿ, ಸಾಲ ಮಾಡಿದ್ರೆ ಈಗ ನಾವು ಸಾಲ ಕೊಡ್ತೀವಿ, ಅವ್ರ ಸಾಲ ಇನ್ನ ಕಂತು ತುಂಬೋಕ್ಕಿಂತ ಮೊದಲು ನಾವು ಎಕ್ಸಾಮ್ ಮಾಡ್ತೀವಿ. ಹಂಗಾದ್ರೆ ದೇಶದಲ್ಲಿ ಹೋಗತಿ ಸಾಲ ತಗೊಂಡ್ರೆ ಸಾಲ ಪರಿಹಾರ ಮಾಡೋದು, ಸಾಲ ತುಂಬುದಂತದ್ದು ವ್ಯವಸ್ಥೆ ಬೇಕಲ್ಲ. ಕೇಂದ್ರ ಸರ್ಕಾರ ಎಕ್ಸಾಮ್ ಮಾಡೋದಿಲ್ಲ ಅನ್ನುವಂತ ಅಂಶ ಪಟೇಲ್ರೆ. ಚಿಕ್ಕದಾಗಿ ಒಂದೇ ಸಾಲಿನಲ್ಲಿ ಹೇಳೋದಾದ್ರೆ, ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಹೇಳಿದ ಹಾಗೆ ಈ ಸಾಲ ಮಾಡೋದನ್ನ ದೊಡ್ಡ ಇಶ್ಯೂ ಮಾಡ್ತಕ್ಕಂಥವ್ರು, ಅಭಿವೃದ್ಧಿಯನ್ನು ಪ್ರೀತಿ ಮಾಡಬೇಕು ಅನ್ನೋರು, ಅಭಿವೃದ್ಧಿ ಆಗಲೇಬೇಕನ್ನೋರು ಸಾಲ ಸ್ವಲ್ಪ ಹೆಚ್ಚಾದ್ರೂ ತಡ್ಕೋಬೇಕು. ಆದರೆ ಅದನ್ನು ವಾಪಸ್ ತೀರಿಸ್ತಕ್ಕಂಥ ಶಕ್ತಿಯನ್ನು ನಾವು ಆ ರಾಜ್ಯಗಳಿಗೆ, ಆ ರಾಷ್ಟ್ರಗಳಿಗೆ ತುಂಬಬೇಕಾಗತ್ತೆ. ಆ ಕೆಲಸ ಆಗಬೇಕು. ಈಗ ಅವರು ಬೆಂಗಾಲನ್ನು, ವೆಸ್ಟ್ ಬೆಂಗಾಲನ್ನು ಕಂಪೇರ್ ಮಾಡಿದ್ರು ಗುಜರಾತದ ಜೊತೆಗೆ. ನಾ ಇಷ್ಟೇ ಹೇಳ್ತೀನಿ, ವೆಸ್ಟ್ ಬೆಂಗಾಲದಲ್ಲಿರ್ತಕ್ಕಂಥ ಬಡತನ ಹಾಗೂ ಅಲ್ಲಿ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ, ಗುಜರಾತ್ದಲ್ಲಿಯ ಶ್ರೀಮಂತಿಕೆ, ಅಲ್ಲಿರ್ತಕ್ಕಂಥ ಆ ಉದ್ಯೋಗ ವ್ಯವಸ್ಥೆ ಅದೇನಿದೆ ಅದನ್ನ ಗಮನಿಸಿದಾಗ ನಿಮಗೆ ಅನಿಸುತ್ತೆ ವೆಸ್ಟ್ ಬೆಂಗಾಲಕ್ಕೆ ಹೆಚ್ಚಿಗೆ ಹಣ ಬೇಕು. ಖಂಡಿತವಾಗಿ ಕಂಪ್ಯಾರಿಸನ್ ಕೊಟ್ಟರೆ ಸಾಕಷ್ಟು ಕಂಪ್ಯಾರಿಸನ್ಗಳು ಸಿಗ್ತಾ ಹೋಗುತ್ತೆ. ಆದರೆ ಬಹುಶಃ ಇವತ್ತೇನು ಅವರು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಘೋಷಣೆಗೆ ಅಂತ ಪೋಷಣೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಬಹುಶಃ ಯಾವ ರೀತಿ ಅನುಷ್ಠಾನ ಮಾಡ್ತಾ ಹೋಗ್ತಾರೆ, ನಾನು ಆಗಲೇ ಕೂಡ ಈ ಮಾತನ್ನ ಹೇಳಿದ್ದೆ, ಯಾವ ರೀತಿ ಇದನ್ನ ಅನುಷ್ಠಾನ ಮಾಡ್ತಾ ಹೋಗ್ತಾರೆ ಅನ್ನೋದ್ರ ಮೇಲೆ ಈ ಬಜೆಟ್ಟಿನ ಯಶಸ್ಸು ನಿಂತಿದೆ. ಹಾಗೂ ಎಷ್ಟರ ಮಟ್ಟಿಗೆ ಇದು ದೂರದೃಷ್ಟಿ ಇಟ್ಕೊಂಡಿದೆಯೋ ಅದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ಸು ಸಾಧಿಸುತ್ತೆ ಅನ್ನೋದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೇನೆ. ಚರ್ಚೆಯಲ್ಲಿ ಭಾಗವಹಿಸಿದಂತಹ ಸಚಿವರಾದಂತಹ HK ಪಾಟೀಲ್ರು, ಮಾಜಿ ಸಚಿವರಾದಂಥ ಹೊರಟ್ಟಿ ಅವರು ಹಾಗೂ ಸಂಸದ ಪ್ರತಾಪ್ ಸಿಂಹ, ಎಲ್ರಿಗೂ ಕೂಡ ಧನ್ಯವಾದ. ಇದು ಇವತ್ತಿನ ನ್ಯೂಸ್ ಅವರ್. ನಾಳೆ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.